ತೆಲಂಗಾಣ ರಾಜ್ಯದಲ್ಲಿರುವ ಹೈದರಾಬಾದ್. ಈ ಹೈದರಾಬಾದ್ ನಗರವು ಮುಸಿ ನದಿ ದಂಡೆಯ ಮೇಲೆ ಕಾಣುತ್ತದೆ. ಒಡಿಸ್ಸಾ ರಾಜ್ಯದಲ್ಲಿರುವ ಕಟಕ್. ಕಟಕ್ ನಗರ ಇದು ಮಹಾನದಿ ದಂಡೆಯ ಮೇಲಿದೆ. ಜಮ್ಮು ಕಾಶ್ಮೀರದಲ್ಲಿರುವ ಶ್ರೀನಗರ. ಶ್ರೀನಗರ ಇದು ಝೀಲಂ ನದಿ ದಂಡೆಯ ಮೇಲಿದೆ. ಅಸ್ಸಾಂ ರಾಜ್ಯದಲ್ಲಿರುವ ದಿಬ್ರುಗಢ. ದಿಬ್ರುಗಢ ನಗರವು ಬ್ರಹ್ಮಪುತ್ರ ನದಿ ದಂಡೆಯ ಮೇಲಿದೆ. ಪಂಜಾಬ್ ರಾಜ್ಯದಲ್ಲಿ ಕಂಡುಬರುವ ಫಿರೋಜ್ಪುರ್ ಇದು ಸತ್ಲೇಜ್ ನದಿ ದಂಡೆಯ ಮೇಲಿದೆ. ಪಂಜಾಬ್ ರಾಜ್ಯದಲ್ಲಿರುವ ಲೂಧಿಯಾನ ನಗರ. ಲೂಧಿಯಾನ ನಗರವು ಸತ್ಲೇಜ್ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವ ಸೂರತ್ ನಗರ ಇದು ತಪ್ತಿ ನದಿ ದಂಡೆಯ ಮೇಲೆ ಇದೆ. ಮಹಾರಾಷ್ಟ್ರ ರಾಜ್ಯದಲ್ಲಿರುವ ಪಂಚೆಹರಪುರ ಇದು ಭೀಮಾ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ವಿಜಯವಾಡ ನಗರವು ಕೃಷ್ಣಾ ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಆಗ್ರಾ ನಗರ ಇದು ಯಮುನಾ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಕಾನ್ಪುರ್ ನಗರ ಇದು ಗಂಗಾ ನದಿ ದಂಡೆಯ ಮೇಲೆ ಇದೆ. ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಜಬ್ಬಲ್ಪುರ್ ನಗರ ಇದು ನರ್ಮದಾ ನದಿ ದಂಡೆಯ ಮೇಲಿದೆ. ಬಿಹಾರ್ ರಾಜ್ಯದಲ್ಲಿ ಕಂಡುಬರುವ ಪಾಟ್ನಾ ನಗರ ಗಂಗಾ ನದಿ ದಂಡೆಯ ಮೇಲಿದೆ. ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವ ತಿರುಚನಾಪಳ್ಳಿ ಇದು ಕಾವೇರಿ ನದಿ ದಂಡೆಯ ಮೇಲಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವ ನಾಸಿಕ್ ನಗರ ಇದು ಗೋದಾವರಿ ನದಿ ದಂಡೆಯ ಮೇಲಿದೆ. ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವ ಗೌಹಾತಿ ನಗರವು ಬ್ರಹ್ಮಪುತ್ರ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಲಕ್ನೋ ನಗರ ಇದು ಗೋಮತಿ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ದೆಹಲಿಯಲ್ಲಿ ಕಂಡುಬರುವ ದೆಹಲಿ ನಗರ ಇದು ಯಮುನಾ ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿರುವ ವಾರಣಾಸಿ ನಗರವು ಗಂಗಾ ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಅಯೋಧ್ಯೆ ನಗರ ಇದು ಸರಯೂ ನದಿ ದಂಡೆಯ ಮೇಲಿದೆ. ಗುಜರಾತ್ನಲ್ಲಿರುವ ಅಹಮದಾಬಾದ್ ನಗರ ಇದು ಸಬರಮತಿ ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶದಲ್ಲಿರುವ ಅಲಹಾಬಾದ್ ನಗರ ಇದು ಗಂಗಾ ಮತ್ತು ಯಮುನಾ ನದಿ ದಡದಲ್ಲಿದೆ. ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರುವ ಬದ್ರಿನಾಥ್ ನಗರ ಇದು ಗಂಗಾ ನದಿ ದಡದಲ್ಲಿದೆ. ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವ ಕಲ್ಕತ್ತಾ ನಗರ ಇದು ಹುಗ್ಲಿ ನದಿ ದಡದಲ್ಲಿದೆ. ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರುವ ಹರಿದ್ವಾರ ನಗರ ಇದು ಗಂಗಾ ನದಿ ದಡದಲ್ಲಿದೆ. ರಾಜಸ್ಥಾನ್ ರಾಜ್ಯದಲ್ಲಿ ಕಂಡುಬರುವ ಕೋಟಾ ನಗರ ಇದು ಚಂಬಲ್ ನದಿ ದಡದಲ್ಲಿದೆ. ಲಡಾಖ್ನಲ್ಲಿರುವ ಲೇಹ ನಗರ ಇದು ಸಿಂಧು ನದಿ ದಡದಲ್ಲಿದೆ.
ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವ ಬಾರಾನಗರ. ಬಾರಾನಗರ ಗಂಗಾ ನದಿ ದಡದಲ್ಲಿದೆ. ಒಡಿಶಾದಲ್ಲಿ ಕಂಡುಬರುವ ಬ್ರಹ್ಮಪುರ ನಗರ. ಬ್ರಹ್ಮಪುರ ನಗರ ಋಷಿಕುಲ್ಯ ನದಿ ದಡದಲ್ಲಿದೆ. ಒಡಿಶಾ ರಾಜ್ಯದಲ್ಲಿ ಕಂಡುಬರುವ ಛತ್ರಪುರ. ಛತ್ರಪುರ ನಗರ ಇದು ಋಷಿಕುಲ್ಯ ನದಿ ದಡದಲ್ಲಿದೆ. ಬಿಹಾರ ರಾಜ್ಯದಲ್ಲಿರುವ ಭಾಗಲ್ಪುರ. ಭಾಗಲ್ಪುರ್ ನಗರ ಇದು ಗಂಗಾ ನದಿ ದಡದಲ್ಲಿದೆ. ಗುಜರಾತ್ ರಾಜ್ಯದಲ್ಲಿರುವ ದೀಸಾನಗರ. ದೀಸಾನಗರ ಇದು ಬನಾಸ್ ನದಿ ದಡದಲ್ಲಿದೆ. ಪಂಜಾಬ್ ರಾಜ್ಯದಲ್ಲಿ ಕಂಡುಬರುವ ಫಿರೋಜ್ಪುರ್. ಫಿರೋಜ್ಪುರ್ ಇದು ಸತ್ಲೇಜ್ ನದಿ ದಡದಲ್ಲಿ ಕಂಡುಬರುತ್ತದೆ. ಅಸ್ಸಾಂ ರಾಜ್ಯದಲ್ಲಿರುವ ಗುವಾಹಟಿ. ಗುವಾಹಟಿ ಇದು ಬ್ರಹ್ಮಪುತ್ರ ನದಿಯಲ್ಲಿ ಕಂಡುಬರುತ್ತದೆ. ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುವ ಕರೀಂನಗರ. ಕರೀಂನಗರ ಇದು ಮ್ಯಾನರ್ ನದಿ ದಡದಲ್ಲಿದೆ. ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುವ ರಾಮಗುಂಡಂ. ರಾಮಗುಂಡಂ ನಗರ ಇದು ಗೋದಾವರಿ ನದಿ ದಡದಲ್ಲಿದೆ. ಮಧ್ಯಪ್ರದೇಶದಲ್ಲಿ ಕಂಡುಬರುವ ಜಬಲ್ಪುರ್. ಜಬಲ್ಪುರ್ ಇದು ನರ್ಮದಾ ನದಿ ದಡದಲ್ಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಜಾನ್ಪುರ್. ಜಾನ್ಪುರ್ ಇದು ಗೋಮತಿ ನದಿ ದಡದಲ್ಲಿದೆ. ಬಿಹಾರ ರಾಜ್ಯದಲ್ಲಿ ಕಂಡುಬರುವ ಪಾಟ್ನಾ. ಪಾಟ್ನಾ ನಗರ ಗಂಗಾ ನದಿ ದಡದಲ್ಲಿದೆ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ರಾಜಮಂಡ್ರಿ ನಗರ. ರಾಜಮಂಡ್ರಿ ನಗರ ಇದು ಗೋದಾವರಿ ನದಿ ದಡದಲ್ಲಿದೆ. ಗುಜರಾತ್ ರಾಜ್ಯದಲ್ಲಿರುವ ಮೋದಸ್ ನಗರ. ಮೋದಸ್ ನಗರ ಇದು ಮಜೂಮ್ ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಮಿರ್ಜಾಪುರ್ ನಗರ. ಮಿರ್ಜಾಪುರ್ ನಗರ ಇದು ಗಂಗಾ ನದಿ ದಡದಲ್ಲಿದೆ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವ ಮೋರ್ಬಿ ನಗರ. ಮೋರ್ಬಿ ನಗರ ಇದು ಮಚ್ಚು ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಔರಯ್ಯ ನಗರ. ಔರಯ್ಯ ನಗರ ಇದು ಯಮುನಾ ನದಿ ದಂಡೆಯ ಮೇಲಿದೆ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವ ಈಟಾವಾ ನಗರ. ಈಟಾವಾ ನಗರ ಇದು ಯಮುನಾ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವ ಮಧುರೈ ನಗರ. ಮಧುರೈ ನಗರ ಇದು ವೈಗೈ ನದಿ ದಂಡೆಯ ಮೇಲಿದೆ. ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವ ತಿರುಚನಾಪಳ್ಳಿ. ತಿರುಚನಾಪಳ್ಳಿ ಕಾವೇರಿ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವ ಚೆನ್ನೈ ನಗರ. ಚೆನ್ನೈ ಇದು ಕೂಮ್ ಮತ್ತು ಅಡ್ಯಾರ್ ನದಿ ದಂಡೆಯ ಮೇಲಿದೆ. ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವ ಕೊಯಮತ್ತೂರು ನಗರ. ಕೊಯಮತ್ತೂರು ಇದು ನೋಯಲ್ ನದಿ ದಂಡೆಯ ಮೇಲಿದೆ. ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವ ಈರೋಡ್ ನಗರ. ಈರೋಡ್ ನಗರ ಇದು ಕಾವೇರಿ ನದಿ ದಡದಲ್ಲಿ ಕಂಡುಬರುತ್ತದೆ. ತಮಿಳುನಾಡಿನಲ್ಲಿರುವ ತಿರುನೆಲ್ವೇಲಿ ನಗರ. ತಿರುನೆಲ್ವೇಲಿ ನಗರ ಇದು ತಾಮಿರ್ಬರಾನಿ ನದಿ ದಡದಲ್ಲಿ ಇದೆ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವ ಭರೂಚ್ ನಗರ. ಭರೂಚ್ ನಗರ ಇದು ನರ್ಮದಾ ನದಿ ದಡದಲ್ಲಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವ ಕರ್ಜತ್ ನಗರ. ಕರ್ಜತ್ ನಗರ ಇದು
ಉಲ್ಲಾಸ್ ನದಿ ದಡದಲ್ಲಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿರುವ ನಾಸಿಕ್ ನಗರ ಇದು ಗೋದಾವರಿ ನದಿ ದಡದಲ್ಲಿದೆ. ಮಹಾರಾಷ್ಟ್ರದಲ್ಲಿರುವ ಮಹಾದ್ನಗರ ಇದು ಸಾವಿತ್ರಿ ನದಿ ದಡದಲ್ಲಿದೆ. ಮಹಾರಾಷ್ಟ್ರದಲ್ಲಿರುವ ನಾಂದೇಡ್ ನಗರ ಇದು ಗೋದಾವರಿ ನದಿ ದಡದಲ್ಲಿದೆ. ಗುಜರಾತ್ನಲ್ಲಿರುವ ನವಸಾರಿ ನಗರ ಪೂರ್ಣ ನದಿ ದಡದಲ್ಲಿದೆ. ಮಹಾರಾಷ್ಟ್ರದಲ್ಲಿರುವ ಕೊಲ್ಲಾಪುರ್ ನಗರ ಇದು ಪಂಚಗಂಗಾ ನದಿ ದಡದಲ್ಲಿದೆ. ಆಂಧ್ರ ಪ್ರದೇಶ ರಾಜ್ಯದಲ್ಲಿರುವ ನೆಲ್ಲೂರು ಇದು ಪೆನ್ನರ್ ನದಿ ದಡದಲ್ಲಿದೆ. ಆಂಧ್ರ ಪ್ರದೇಶದಲ್ಲಿರುವ ಕರ್ನೂಲ್ ನಗರ ತುಂಗಭದ್ರಾ ನದಿ ದಡದಲ್ಲಿದೆ. ತೆಲಂಗಾಣದಲ್ಲಿರುವ ನಿಜಾಮಾಬಾದ್ ಇದು ಗೋದಾವರಿ ನದಿ ದಡದಲ್ಲಿದೆ. ಮಹಾರಾಷ್ಟ್ರದಲ್ಲಿರುವ ಸಾಂಗ್ಲಿ ಕೃಷ್ಣಾ ನದಿ ದಡದಲ್ಲಿ ಕಂಡುಬರುತ್ತದೆ. ಮಹಾರಾಷ್ಟ್ರದಲ್ಲಿರುವ ಕರದ್ ನಗರ ಇದು ಕೃಷ್ಣಾ ಮತ್ತು ಕೊಯ್ನಾ ನದಿ ದಡದಲ್ಲಿದೆ. ಬಿಹಾರದಲ್ಲಿರುವ ಹಾಜಿಪುರ್ ನಗರ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಮಧ್ಯಪ್ರದೇಶದಲ್ಲಿರುವ ಉಜ್ಜಯಿನಿ ನಗರ ಇದು ಸಿಪ್ರಾ ನದಿ ದಂಡೆ ಮೇಲಿದೆ. ಮಧ್ಯಪ್ರದೇಶದಲ್ಲಿರುವ ಅಷ್ಟನಗರ ಇದು ಪಾರ್ವತಿ ನದಿ ದಡದಲ್ಲಿದೆ. ತಮಿಳುನಾಡಿನಲ್ಲಿರುವ ಕಾಂಚೀಪುರಂ ನಗರ ಇದು ವೇಗಾವತಿ ಮತ್ತು ಪಾಲಾರ್ ನದಿ ದಡದಲ್ಲಿದೆ. ತಮಿಳುನಾಡಿನಲ್ಲಿರುವ ತಂಜಾವೂರು ಇದು ವೆನ್ನಾರ್ ಮತ್ತು ಒಡವಾರು ನದಿ ದಡದಲ್ಲಿ ಕಂಡುಬರುತ್ತದೆ. ಪಶ್ಚಿಮ ಬಂಗಾಳದಲ್ಲಿರುವ ಮುರ್ಷಿದಾಬಾದ್ ಇದು ಹೂಗ್ಲಿ ನದಿ ದಡದಲ್ಲಿ ಕಂಡುಬರುತ್ತದೆ. ಬಿಹಾರ್ ರಾಜ್ಯದಲ್ಲಿರುವ ಮುಂಗೇರ್ ನಗರ ಇದು ಗಂಗಾ ನದಿ ದಡದಲ್ಲಿದೆ. ಬಿಹಾರ್ ರಾಜ್ಯದಲ್ಲಿರುವ ಜಮ್ಲಾಪುರ್ ಇದು ಗಂಗಾ ನದಿ ದಡದಲ್ಲಿದೆ. ಬಿಹಾರದಲ್ಲಿರುವ ಪೂರ್ಣಿಯಾ ನಗರ ಕೋಸಿ ನದಿ ದಡದಲ್ಲಿದೆ. ಮಹಾರಾಷ್ಟ್ರದಲ್ಲಿರುವ ಗೋಲೆಗಾಂವ್ ನಗರ ಇದು ಗೋದಾವರಿ ನದಿ ದಡದಲ್ಲಿ ಕಂಡುಬರುತ್ತದೆ. ಆಂಧ್ರ ಪ್ರದೇಶದಲ್ಲಿರುವ ಅಮರಾವತಿ ನಗರ ಇದು ಕೃಷ್ಣಾ ನದಿ ದಡದಲ್ಲಿದೆ. ಉತ್ತರ ಪ್ರದೇಶದಲ್ಲಿರುವ ಔರಯ್ಯ ನಗರ ಇದು ಯಮುನಾ ನದಿ ದಡದಲ್ಲಿದೆ. ಉತ್ತರ ಪ್ರದೇಶದಲ್ಲಿರುವ ಇಟಾವಾ ನಗರ ಯಮುನಾ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಬೆಂಗಳೂರು ನಗರ ಇದು ವೃಷಭಾವತಿ, ಕೋರಮಂಗಲ, ಚಿನ್ನಪ್ಪನಹಳ್ಳಿ, ಮಡಿವಾಳ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ ಫರೂಖಾಬಾದ್ ನಗರ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಸಿಕ್ಕಿಂ ರಾಜ್ಯದಲ್ಲಿರುವ ರಂಗ್ಪೋ ನಗರ ಇದು ತೀಸ್ತಾ ನದಿ ದಡದಲ್ಲಿ ಕಂಡುಬರುತ್ತದೆ. ಗುಜರಾತ್ದಲ್ಲಿರುವ ರಾಜ್ಕೋಟ್ ಇದು ಅಜಿ ನದಿ ದಡದಲ್ಲಿ ಕಂಡುಬರುತ್ತದೆ. ಬಿಹಾರ್ ರಾಜ್ಯದಲ್ಲಿರುವ ಗಯಾ ನಗರ ಇದು ಫಲ್ಗು ಅಥವಾ ನಿರಂಜನ್ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ
ಫತೆ ಫತೇಗರ್ ಫತೇಗರ್ ನಗರ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ ಕನೌಜ್ ನಗರ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಮಂಗಳೂರು ಇದು ನೇತ್ರಾವತಿ ಮತ್ತು ಗುರುಪುರ್ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಶಿವಮೊಗ್ಗ ಇದು ತುಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಭದ್ರಾವತಿ ಇದು ಭದ್ರಾ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಹೊಸಪೇಟೆ ನಗರ ಇದು ತುಂಗಭದ್ರಾ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಕಾರವಾರ ಇದು ಕಾಳಿ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಬಾಗಲಕೋಟೆ ಇದು ಘಟಪ್ರಭಾ ನದಿ ದಡದಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವ ಹೊನ್ನಾವರ ಇದು ಶರಾವತಿ ನದಿ ದಡದಲ್ಲಿ ಕಂಡುಬರುತ್ತದೆ. ಗುಜರಾತ್ ರಾಜ್ಯದಲ್ಲಿರುವ ಹಿಮ್ಮತ್ ನಗರ ಇದು ಹತ್ಮತಿ ನದಿ ದಡದಲ್ಲಿ ಕಂಡುಬರುತ್ತದೆ. ಮಧ್ಯಪ್ರದೇಶದಲ್ಲಿರುವ ಗ್ವಾಲಿಯರ್ ಇದು ಚಂಬಲ್ ನದಿ ದಡದಲ್ಲಿದೆ. ಉತ್ತರ ಪ್ರದೇಶದಲ್ಲಿರುವ ಗೋರಖ್ಪುರ್ ಇದು ರಾಪ್ತಿ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ ಲಕ್ನೋ ಇದು ಗೋಮತಿ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ ಕಾನ್ಪುರ್ ಕಂಟೋನ್ಮೆಂಟ್ ನಗರ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ ಶುಕ್ಲಗಂಜ್ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರ ಪ್ರದೇಶದಲ್ಲಿರುವ ಚಕೇರಿ ಇದು ಗಂಗಾ ನದಿ ದಡದಲ್ಲಿ ಕಂಡುಬರುತ್ತದೆ. ಮಹಾರಾಷ್ಟ್ರದಲ್ಲಿರುವ ಮಾಲೆಗಾಂವ್ ಇದು ಗಿರ್ನಾ ನದಿ ದಡದಲ್ಲಿ ಕಂಡುಬರುತ್ತದೆ. ಒಡಿಸ್ಸಾದಲ್ಲಿರುವ ಸಂಬಲ್ಪುರ್ ಇದು ಮಹಾನದಿ ದಡದಲ್ಲಿ ಕಂಡುಬರುತ್ತದೆ. ಒಡಿಸ್ಸಾದಲ್ಲಿರುವ ರೂರ್ಕೆಲಾ ನಗರ ಇದು ಬ್ರಾಹ್ಮಣಿ ನದಿ ದಡದಲ್ಲಿ ಕಂಡುಬರುತ್ತದೆ. ಗುಜರಾತ್ ರಾಜ್ಯದ ಪಾಟ್ನಾ ನಗರ ಇದು ಸರಸ್ವತಿ ನದಿ ದಡದಲ್ಲಿ ಕಂಡುಬರುತ್ತದೆ. ಮಹಾರಾಷ್ಟ್ರದ ಪುಣೆ ಇದು ಮೂಲ ಅಥವಾ ಮೂತಾ ನದಿ ದಡದಲ್ಲಿ ಕಂಡುಬರುತ್ತದೆ. ಉತ್ತರಾಖಂಡದಲ್ಲಿರುವ ಬದ್ರಿನಾಥ್ ಇದು ಅಲ್ಕಾನಂದ ನದಿ ದಡದಲ್ಲಿ ಕಂಡುಬರುತ್ತದೆ. ಒಡಿಶಾದಲ್ಲಿರುವ ಬಂಕಿ ನಗರ ಇದು ಮಹಾನದಿ ದಡದಲ್ಲಿ ಕಂಡುಬರುತ್ತದೆ.